ಆ ನಿಮ್ಮ ಗುರು ವಚನ ಮತ್ತು ದೇವಿಯ ನಾಮಸ್ಮರಣೆಯ ಮೊದಲ ಗಾನಗಳ ಮಧ್ಯೆ ಯಾರಿಗೆ ಕಾಣದಿರಂತೆ ನಿನ್ನ ಹೃದಯ ಗರ್ಭದಲ್ಲಿ ಅಡಗಲಾಗಿಲ್ಲ. ಸತ್ಭಕ್ತಿ ಸತ್ಯನಿಷ್ಠೆಯ ಗುಣವನ್ನು ಕಣ್ಣಾರೆ ಕಂಡು ನನ್ನ ಮನಸ್ಸಿಗೆ ಶಾಂತಿ. ಶಿವಾಗ್ನಿಯ ಮೇರೆಗೆ ಜಗತ್ತಿನಲ್ಲಿರುವ ಪಾಪಾತ್ಮರನ್ನ ನನ್ನ ನೇತ್ರಕ್ಕೆ ದಕ್ಷಿಣ ಸಹಿಸಿ ದಾನ ಮಾಡುವುದಕ್ಕಾಗಿ ಅತ್ಯುಗ್ರವಾದ ಈ ದುರ್ಗಾವತಾರವನ್ನು ನೆಟ್ಟಿದ್ದಕ್ಕೆ ಸಾರ್ಥಕವಾಗಿದೆ. ಈ ಸುಟ್ಟೆ ಇರುವ ದುಷ್ಟ ಮಾನವರ ಹಣಗಳ ರಾಶಿಗಳನ್ನು ಸುಟ್ಟು ಸೂರು ಮಾಡಿದ ಶಾಂತಿಯಾದ ನನ್ನ ಕೋಪಾಗ್ನಿಯು ಕೇವಲ ಒಬ್ಬ ಸತ್ಭಕ್ತನನ್ನು ಕಂಡು ಶಾಂತಿಯ ಸಾಗರದಲ್ಲಿ ಮುಳುಗಿ ತಣ್ಣಗಾಯಿತು. ಏನಿವನ ಉದಾರತ್ವ, ಏನಿವನ ಸ್ವಾಮಿತ್ವ, ಏನಿವನ ಸತ್ಯ ಪ್ರಭಾವದ ಧನ್ಯ ಮಗನೇ, ನೀನೇ ಧನ್ಯ. ಓಂ ಶಂಭು. ನಿನ್ನ ಲೀಲೆ ಅಗಮ್ಯವಾದ ಜಗತ್ತಿನಲ್ಲಿ ಇಂತಹ ಸತ್ಭಕ್ತರಿರುವಂತೆ ಸೂರ್ಯ ಚಂದ್ರ ಕುಜಪಾಲಕರು ಸೃಷ್ಟಿಯ ನಿಯಮವನ್ನು ತಪ್ಪಲು ನಡೆಸುತ್ತಾರೆ. ಸತ್ತಾತ್ಮರ ಸೌಂದರ್ಯದ ಸೊಬಗನ್ನು ನೋಡುತ್ತಾ ಸಂಚರಿಸಬೇಕಾಗಿದೆ. ಶಿವನಿಗಿಂತ ಶಿವ ಶರಣರ ಅಧಿಕಾರ ಎಂಬ ವೇದ ವಾಕ್ಯವು ಇಂತಹ ಸದ್ಭಕ್ತನಲ್ಲದ ಪಾಪಾತ್ಮನಲ್ಲ. ಸತ್ಯ ಸದಾಚಾರವುಳ್ಳವನಾಗಿ ಪಾಪ ಪುಣ್ಯಗಳ ವಿಚಾರ ಮಗ್ನಾಗಿ ಗುರುವಾಕ್ಯ ಪರಿಪಾಲನೆ ಗೈವ ಮನುಷ್ಯರನ್ನು ಈ ನರಲೋಕದಲ್ಲಿ ಅಷ್ಟೇ ಏಕೆ ಇಡೀ ಹರಿಹರದ ವಾರಗಳಲ್ಲಿ ಸಹ ಏನು ಭಯವಿಲ್ಲದೆ ಕೊಂಡಾಡಬಹುದು. ಇಂತಹ ಪರಿಶುದ್ಧಾತ್ಮಕರಾದ ಪರಮ ಭಕ್ತನನ್ನು ನೋಡಿ ನಾನು ಮುಂದಕ್ಕೆ ಹೋಗುವುದಾದರೆ ನಾನೀಗ ಹೊರಡಿರುವ ಪಶ್ಚಿಮ ದಿಕ್ಕಿಗೆ ಭಕ್ತನು ಹೊರಟಿದ್ದಾನೆ. ರಾಜ ಪ್ರವಕ್ತ ನಾನಿವನ ಹಿಂದೆ ಹೋಗಿ ಇವನ ಕಷ್ಟಗಳನ್ನೆಲ್ಲ ಪರಿಹರಿಸಿ ಸ್ಥಿರ ಶೌಚ ಪದವಿಯನ್ನು ಕೊಟ್ಟು ಕಾಪಾಡೋದು. ಇವನ ಕಣ್ಣಿಗೆ ಕಾಣಿಸಿ ನಿಂದ ಸಮಯವನ್ನು ನೋಡಿ ಈ ಭಕ್ತನಿಗೆ ಪ್ರತ್ಯಕ್ಷ ಆಗುತ್ತೆ.